ಕೇಳ್ತಿದ್ದೀರ ಸುವರ್ಣ ಕುಳಿ. ಇನ್ನು ಇದೇ ವೇಷ ಕಟ್ಕೊಂಡಿದ್ದೀಯಾ? ಬೆಳಗ್ಗೆ ಹಾಕೊಂಡ್ರೆ ಸಾಕು ಅಂತ ಹೇಳಿಲ್ಲ ನಿಂಗೆ? ಅಯ್ಯೋ ಮರ್ತೋಯ್ತು ಕಣೋ, ಇವಾಗ ಹೋಗ್ತೀನಿ, ಸಾರಿ. ಅಯ್ಯೋ ನನ್ ಚಪ್ಪಲಿ ಅಲ್ಲೇ ಬಿಟ್ ಬಂದೆ, ಹಾಕೊಂಡ್ ಬರ್ತೀನಿ. ಎಲ್ಲಿ? ಸ್ಟಾಫ್ ರೂಮ್ ಅಲ್ಲಿ. ಅಲ್ಲಿಗೆ ಯಾಕೆ ಹೋಗಿದ್ದೆ? ಆ ಲಂಬು ನೋಡಕ. ಅದಕ್ಕೆ ಅವನು ಮೀಟಿಂಗ್ ಲೇಟ್ ಆಗಿ ಬಂದಿದ್ದು. ಲೇಕುಳ್ಳಿ, ನಾನು ಏನು ಮಾಡಬೇಡ ಅಂತ ಅದನ್ನೇ ಮಾಡ್ತೀಯಲ್ಲ, ನಂಗೆ ಸಿಟ್ಟು ಬರ್ತೀಯ ನೀನು? ಇವಾಗೇನು ಭೂಮಿ ಮುಳುಗೋಯ್ತಾ? ಸುಮ್ಮನೆ ಅತಿ ಆಡಬೇಡ. ಇದನ್ನೆಲ್ಲ ನಿನ್ನ ಹತ್ರ ಹೇಳಬಾರ್ದು ಅಂದ್ಕೊಂಡಿದ್ದೆ ಗೊತ್ತಾ? ಹಾಳದು ಈ ಬಾಯಲ್ಲಿ ಏನೂ ನಿಲ್ಲಲ್ಲ, ಎಲ್ಲ ನಿನ್ನ ಮುಂದೆ ಒದ್ರು ಬಿಡ್ತೀನಿ. ಆಯ್ತಮ್ಮ, ಮೊದಲು ಬಟ್ಟೆ ಬದಲಾಯಿಸು. ತಗೋ, ಲೇಡೀಸ್ ರೂಮ್ ಇರೋದು ಈ ಕಡೆ, ಇಲ್ಲಿ ಹೋಗ್ತಾ ಇದೀಯಾ? ಅಯ್ಯೋ ನನ್ನ ಚಪ್ಪಲಿ ಹಾಕೊಳ್ಬಾರ್ದೇನೋ? ಲೈಫ್ ಸ್ವಲ್ಪ ಸಮಾಧಾನ. ಅಮ್ಮ ತಾಯಿ, ನಿಮ್ಮ ಮತ್ತೆ ಸ್ಟಾಫ್ ರೂಮ್ ಕಡೆ ಪಾದಯಾತ್ರೆ ಮಾಡೋದು ಬೇಕಾಗಿಲ್ಲ, ಇಲ್ಲೇ ಕೂತಿರೋ, ನಾನೇ ತಗೊಂಡ್ಬರ್ತೇನೆ. ನನ್ನ ಚಪ್ಪಲಿ ನೀನ್ ಯಾಕೆ ತರ್ತೀಯ? ಬೇಡ ಕಣಶಮ್ಮ. ಚುಪ್, ನಾನು ಹೇಳೋಷ್ಟು ಕೇಳ್ಕೊಂಡಿರೋ, ಇಲ್ಲಿಂದ ಅಲ್ಲಾಡಿದ್ರೆ ನನ್ನ ಮೇಲೆ ಆಣೆ. ಇವಾಗ ಹೋಗು. ಹಿಂಗೆಲ್ಲ ಬೈದ್ರೆ ಚೆನ್ನಾಗಿರಲ್ಲ ಶ್ಯಾಮ. ನೀನು ಹಿಂಗೆಲ್ಲ ಆಡಿದ್ರೆ ಚೆನ್ನಾಗಿರಲ್ಲ. ಹೋಗೆ ಹೋಗ. ಯಾಕೆ ಹಿಂಗಾದೆ ನೀನು? ಎಷ್ಟು ಚೆನ್ನಾಗಿದ್ದಲ್ಲೇ ಆ ಹಾಳದವನು ಯಾಕಾದ್ರೂ ಬಂದ ನಮ್ಮ ಕಾಲೇಜ್ಗೆ? ಬೆಂಗಳೂರಲ್ಲಿ ಇರಕ್ಕೆ ಏನಾಗಿತ್ತು ಅವನಿಗೆ? ನೋ ತೇಜ, ನಾನು ಇದನ್ನು ಒಪ್ಪಲ್ಲ. ಸುನೈನಾ ಇಲ್ಲಿಗೆ ಬರಬಾರ್ದು. ಇದೊಳ್ಳೆ ಚೆನ್ನಾಗಿದಲ್ಲಮ್ಮ. ಚಿತ್ರದುರ್ಗ ಒಂದು ಪ್ರವಾಸಿ ತಾಣ, ಒಂದು ಐತಿಹಾಸಿಕ ಪ್ರಾಮುಖ್ಯತೆ ಇರೋ ಜನಪ್ರಿಯತೆ ಇರೋ ಜಿಲ್ಲೆ. ಇಲ್ಲಿಗೆ ಅವ್ರು ಬರಬಾರ್ದು ಇವ್ರು ಬರಬಾರ್ದು ಅನ್ನೋಕ್ಕೆ ನಾವು ಯಾರು? ನಾವು ಯಾರು ಅಲ್ಲ. ಅವಳು ಬೇಕಾದ್ರೆ ಬಂದು ಕೋರ್ಟಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಹೋಗಲಿ, ನಾನೇನು ಬೇಡ ಅಂತ ಹೇಳ್ತಾ ಇಲ್ಲ. ನೀವಾಗಿ ನೀವೇ ಯಾಕೆ ನಿಮ್ಮ ಕಾಲೇಜಿಗೆ ಅವಳು ಇನ್ವೈಟ್ ಮಾಡಬೇಕು? ಸೊ ವಾಟ್, ಅವಳು ಬಂದರೆ ಏನಾಗುತ್ತೆ ಇವಾಗ? ನೀನು ಹಳೆದನ್ನೆಲ್ಲ ಮರೆತು ಇಲ್ಲಿ ಹಾಯಾಗಿದೆಯಾ? ಇಂಥ ಸಮಯದಲ್ಲಿ ಅವಳು ಇಲ್ಲಿಗೆ ಯಾಕೆ ಬರಬೇಕು? ಯಾಕೆ ಇಷ್ಟೊಂದು ಎಕ್ಸೈಟ್ ಆಗಿದೆಯಾ? ಬಾ, ಏನಿನ್ ಭಯ? ಅವಳು ಬಂದರೆ ನಾನು ಡಿಸ್ಟರ್ಬ್ ಆಗ್ತೀನಿ ಅಂತನಾ? ಇಲ್ಲ, ಅವಳು ಬಂದರೆ ಅವಳು ನನ್ನ ಹಳೆ ಗರ್ಲ್ ಫ್ರೆಂಡ್ ಅಂತ ದುರ್ಗದಲ್ಲೆಲ್ಲ ಟಾಮ್ ಟಾಮ್ ಆಗುತ್ತೆ ಅಂತ ಭಯನಾ ನಿಂಗೆ? ವಾಟ್ ಇಸ್ ಬಾದ್ರಿಂಗ್ ಯು? ಆ ಥರ ಎಲ್ಲ ಏನೂ ಇಲ್ಲ, ಅದೆಲ್ಲ ಅಲ್ಲಿಗೆ ಮುಗ್ದೋಯ್ತು ಅಂತ ಅನ್ಕೊಂಡಿದ್ದೆ. ಈಗ ಮತ್ತೆ ಸಿಗೋದೆಲ್ಲ ಬೇಕಾ? ವಿ ನೋ ವರ್ಲ್ಡ್ ಇಸ್ ಸ್ಮಾಲ್ ಅಲ್ವಾ? ಇಷ್ಟು ದೊಡ್ಡ ಬ್ರಹ್ಮಾಂಡದಲ್ಲಿ 9 ಗ್ರಹಗಳು, ಆ 9 ಗ್ರಹಗಳಲ್ಲಿ ಒಂದು ಭೂಮಿ, ಆ ಭೂಮಿಯಲ್ಲಿ 7 ಖಂಡಗಳು, ಆ 7 ಖಂಡಗಳಲ್ಲಿ ಒಂದು ಏಷ್ಯಾ, ಆ ಏಷ್ಯಾದಲ್ಲೊಂದು ಭಾರತ, ಆ ಭಾರತದಲ್ಲೊಂದು ಕರ್ನಾಟಕ, ಆ ಕರ್ನಾಟಕದಲ್ಲಿ ಬೆಂಗಳೂರು, ಒಂದು ಚಿತ್ರದುರ್ಗ. ಇದರಲ್ಲಿ ನಾನು, ನೀನು, ಸುನೈನಾ, ಶ್ಯಾಮ್, ಮೇಘ್ನಾ, ಅವರಜ್ಜಿ, ಅವರಪ್ಪ, ಅಮ್ಮ, ಅವರತ್ತೆ ಎಲ್ಲ ಇಷ್ಟು ಹತ್ತಿರಕ್ಕಿದ್ದೀವಲ್ವ? ಇಷ್ಟು ಹತ್ತಿರದಲ್ಲಿದ್ದಾಗ ಮತ್ತೆ ಮತ್ತೆ ಸಿಗದೆ ಇರೋಕ್ಕಾಗತ್ತಾ? ಯಾ ಬಟ್ ಯಾಕೆ ಸಿಗಬೇಕು? ನಿಮ್ಮಿಬ್ಬರ ಪರಿಚಯಕ್ಕೆ ಫುಲ್ ಸ್ಟಾಪ್ ಹಾಕಿ ತಾನೇ ನಾವು ಇಲ್ಲಿಗೆ ಬಂದಿದ್ದು. ಮತ್ತೆ ಹೊಸ ಚಾಪ್ಟರ್ ಶುರು ಆಗುತ್ತೆ ಅಂತ ಭಯನಾ? ನಿನ್ನ ಭಯ ಏನು ಅಂತಲೇ ಅರ್ಥ ಆಗ್ತಿಲ್ಲ ನನಗೆ.
ಅವಳು ಇಲ್ಲಿಗೆ ಬಂದ್ರೆ ಏನಾಗಬಹುದು? ನನ್ನ ನೋಡಿ ಸರ್ಪ್ರೈಸ್ ಆಗ್ತಾಳೆ, ಇಲ್ಲ ಎಕ್ಸೈಟ್ ಆಗಬಹುದು. ವಾಪಸ್ ಬೆಂಗಳೂರಿಗೆ ಬಾ ಅಂತ ಕರೀಬಹುದು, ಇಲ್ಲ ನಾನೇ ನಿನ್ನ ಜೊತೆ ಇಲ್ಲಿ ಇರ್ತೀನಿ ಅಂತ ಹೇಳಬಹುದು ಅವಳು. ಐ ಥಿಂಕ್ ಇವಿಷ್ಟರಲ್ಲೇ ಒಂದಾಗುತ್ತೆ ಅಷ್ಟೇ. ಅದೇ ಈ ಡ್ರಾಮಾ ಎಲ್ಲ ಬೇಕಾ? ನಮ್ಮ ಪಾಡಿಗೆ ನಾವು ಹಾಯಾಗಿದ್ದೀವಿ. ಅವಳು ಬಂದ ಮೇಲೂ ನಾವೆಲ್ಲ ಹಾಯಾಗೇ ಇರ್ತೀವಮ್ಮ, ಆರಾಮಾಗಿರ್ತೀವಿ. ಆಲ್ರೈಟ್, ನನ್ನ ಮನಸ್ಸಿನಲ್ಲಿ ಯಾವ ಡೈಲಮಾನೂ ಇಲ್ಲ, ನನ್ನ ನಿರ್ಧಾರಗಳಲ್ಲಿ ಯಾವ ದ್ವಂದ್ವನೂ ಇಲ್ಲ. ನಿನ್ನ ಮಗನ ಮೇಲೆ ನಂಬಿಕೆ ಇದೆ ತಾನೆ? ಇರೋದೇ ಒಂದು ಲೈಫ್ ಮಾ, ಆಗೋದೆಲ್ಲ ಇಲ್ಲೇ ಆಗ್ಬೇಕು ತಾನೆ? ಟೆನ್ಷನ್, ಕನ್ಫ್ಯೂಷನ್, ಲವ್, ಬ್ರೇಕಪ್, ಸಂತೋಷ, ಸಂಭ್ರಮ ಆ್ಯಂಡ್ ವಾಟ್ ನಾಟ್. ಈ ಲೈಫ್ನಲ್ಲಿ ಹ್ಯಾಪಿಯಾಗಿದ್ಬಿಡ್ತೀನಿ, ಮುಂದಿನ ಲೈಫ್ನಲ್ಲಿ ಟೆನ್ಷನ್ ಎಲ್ಲ ಅನುಭವಿಸ್ತೀನಿ ಅಂತ ಹೇಳೋಕ್ಕಾಗತ್ತ? ನೋ ರೈಟ್, ಈ ಲೈಫ್ನಲ್ಲೇ ಎಲ್ಲ ಆಗಬೇಕು ತಾನೆ? ಆ್ಯಂಡ್ ಅವೆಲ್ಲವೂ ನಮ್ಮ ಈ ಜರ್ನಿನ ಕಲರ್ಫುಲ್ ಮಾಡುತ್ತೆ. ಲೈಫ್ ಇಟ್ ಸೆಲ್ಫ್ ಇಸ್ ಅ ಜರ್ನಿ, ರೈಟ್? ನೀನು ಹೇಳ್ತಾ ಇರೋ ಅಷ್ಟು ಸುಲಭವಾಗಿ ನಂಗೆ ತಗೊಳಕ್ಕೆ ಆಗ್ತಾ ಇಲ್ಲ. ಐಮ್ ಸಾರಿ. ನಾನು ನಿನ್ನ ಮಗ ಆದಮೇಲೆ ನೀನು ನನ್ನ ಅಮ್ಮ ತಾನೆ? ನನಗಾಗೋದು ನಿನಗ್ಯಾಕಾಗಲ್ಲ? ಲೆಟ್ಸ್ ವೆಲ್ಕಮ್ ಸುನಯನ, ಓಕೆ?